ಹಲೋ, ಇಲ್ಲೊಬ್ಬರು ರೈತರಿದ್ದಾರೆ ಜಯಮಂಗಲದಲ್ಲಿ, ವೆಂಕಟೇಶ್ ಅಂತ. ಅವರು ಕುರಿ ಸಾಗಾಣಿಕೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಕಟ್ಟನೆ ಮಾಡಿಬಿಟ್ಟು ಮಾಡಿದ್ದಾರೆ ನೋಡಿ. ಇವರೇ ವೆಂಕಟೇಶ್ ಅಂತ. ನಮಸ್ಕಾರ ಸರ್. ನಮಸ್ತೆ ಸರ್. ತಮ್ಮದೇನಾ ಎಲ್ಲ ಕುರಿ? ತಮ್ಮದೇ ಸರ್, ತಮ್ಮದೇ. ಎಷ್ಟು ಕುರಿಗಳಿದೆ ಸರ್? ಸರ್ ಈಗ ಸದ್ಯಕ್ಕೆ ಇದೆ 50 ಇದೆ ಸರ್. 50 ಇದೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್? ಸರ್ ನಾವು 5 ವರ್ಷದಿಂದ 5 ವರ್ಷದಿಂದ ಮಾಡ್ತಾ ಇದ್ದೀರಾ. ಈ ಚಿಕ್ಕದಾಗ ಅಟೆಂಡ್ಗೆ ಮಾಡ್ಕೊಂಡಿದ್ದೀರಾ? ಹೀಗೆ ಮಾಡ್ಕೊಂಡಿದ್ದೀವಿ ಸರ್. ಹಸು ಸಾಗಾಣಿಕೆನೂ ಮಾಡ್ಕೊಂಡಿದ್ದೀರಾ? ಹಸು ಸಾಗಾಣಿಕೆ ಅಲ್ಲಿ ಮಾಡ್ಕೊಂಡಿದ್ದೀರಾ? ಸೊ ಇಲ್ಲೆಲ್ಲ ಪಿತ್ತಿಗೆ ಕೆಳಗೆ ಬೀಳುತ್ತೆ. ಬೀಳುತ್ತೆ ಸರ್. ವಾರಕ್ಕೊಂದ್ಸಲಿ ಕ್ಲೀನ್ ಮಾಡ್ತಾರೆ. ವಾರಕ್ಕೊಂದ್ಸರಿ. ಇದು ತುಂಬ ನೀಟಾಗಿ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. 5 ವರ್ಷದಿಂದ ಮಾಡ್ಕೊಂಡಿದ್ದಾರಂತೆ. ಇಲ್ಲಿ ಯಾವ್ಯಾವ ತಳಿ ಇದೆ ಸರ್ ಇದರೊಳಗೆ? ಸರ್ ಇಲ್ಲಿ ಬನ್ನೂರು ಇದೆ ಈ ಸದ್ಯಕ್ಕೆ. ಅಲ್ಲಿಂದ ಆಂಧ್ರ ಅಂತ ಹೇಳ್ಬಿಟ್ಟು ಒಂದು 2 ಇದೆ. ಹೌದಾ? ಯಾವುದು ಸರ್ ಇದು? ಇದು ಬನ್ನೂರು. ಇದು ಬನ್ನೂರು. ಅದು ಆಂಧ್ರ. ಅದೆಷ್ಟು ಬರುತ್ತೆ ತೂಕ ಆಂಧ್ರದು? ಸರ್ ಅದು ಈಗ ಇನ್ನೂ ಮರಿ ಸರ್. ಅದು ಮರಿ ಅದು ಇನ್ನೂ ಬೆಳವಣಿಗೆ ಆಗ್ಬೇಕು. ಇನ್ನೂ 1 ವರ್ಷ ಕಾಲ ನಮ್ಮ ಹತ್ರ ಇರಬೇಕು ಅದು. ಹೌದಾ? ಹೌದು ಸರ್. ಇದಕ್ಕೆ ಮೇವೆಲ್ಲ ಏನು ಮಾಡ್ತೀರಾ ಸರ್? ಮೇವು ಒಂದು ಸ್ವಲ್ಪ ಹೊತ್ತು 3 ಅವರ್ ಬೈಲ್ ಮೇಲೆ ಬಿಡ್ತೀವಿ. ಬೈಲ್ನಲ್ಲೂ ಬಿಡ್ತೀವಿ? ಬೈಲ್ ಮೇಲೂ ಬಿಡ್ತೀವಿ. ಸಾಯಂಕಾಲ 4 ಗಂಟೆ ಮೇಲೆ, 2 ಗಂಟೆ ಮೇಲೆ, 3 ಗಂಟೆ ಮೇಲೆ ಬಿಸಿಲು ಬೀಳಬೇಕು. ಆಮೇಲೆ ಬಂದು ಮನೆಯಲ್ಲೇ ನೈಟು ನೋಡಿ ಇದಕ್ಕೆ ಎಲ್ಲ ಮೇವು ತುಂಬಿಸ್ಬಿಡ್ತೀವಿ. ಏನೋ ಹಿಂಡಿ ಬೂಸ ಎಲ್ಲ ಹಾಕಿದ್ದೀರಾ? ಅದು ಇಟ್ಟಿದ್ದೀವಿ ಸರ್. ಬಟ್ಲಲ್ಲಿ ಇಟ್ಬಿಡ್ತೀವಿ. ಒಂದು 50 ಬಟ್ಲಿದೆ. ಎತ್ತಿಟ್ಬಿಡ್ತೀವಿ ಹಿಂಡಿ ಬೂಸ. ಆಮೇಲೆ ಮೇವು ಸಾಯಂಕಾಲ ಟೈಮ್ ಮೇವು ಕೊಡ್ತೀವಿ. ಇದು ಮೇವು ಕೊಡ್ತೀರಾ? ಹಸೆದು ಏನು ಕೊಡ್ತೀರಾ? ಹಸೆದು ಪಾರಮುಲ್ಲು, ಜೋಳ ಕಡ್ಡಿ ಅದೆಲ್ಲ ನೀವೇ ಹಾಕೊಂಡಿದ್ದೀರಾ? ನಾವೇ ಹಾಕೊಂಡಿದ್ದೀವಿ ನಿಮ್ಮ ಜಮೀನಲ್ಲಿ. ಮೊದಲು ಎಷ್ಟು ಹಾಕಿದ್ರಾ ನೀವು? ಸರ್ ಮೊದಲು 1-2 ಇಟ್ಕೊಳ್ತಾ ಇದ್ವಿ ಅಷ್ಟೇ. ಆಮೇಲೆ ಇದನ್ನ ಡೆವಲಪ್ ಒಳ್ಳೆ ಲಾಭದಲ್ಲಿ ಇದ್ದೀರಾ? ಪರವಾಗಿಲ್ಲ ಸರ್. ಏನು ವರ್ಷಕ್ಕೆ ಎಷ್ಟು ಲಾಭ ಇರ್ಬೋದು ಸರ್? ಆಧಾರ ಹೋಲಿಸ್ಬೇಕಂದ್ರೆ ಒಂದು ನಾವು ಮಾಡ್ದಂಗೆಲ್ಲ ಇದೆ ಸರ್. 4 ಲಕ್ಷ ಇದೆ ಸರ್. 4ರಿಂದ 5 ಲಕ್ಷ ಇದೆ. 4ರಿಂದ 5 ಲಕ್ಷ ಇದೆ. ಅದೇ ನಾವು ಇದೇ ಮಾಡಲ್ಲ, ಬೇರೆ ಬೇರೆ ಮಾಡೋದ್ರಿಂದ ಅಷ್ಟು ಮಟ್ಟಿಗೆ ಇದೇ ಮಾಡಿದ್ರೆ ಇನ್ನೂ ಇಂಪ್ರೂವ್ ಮಾಡ್ಬೋದು. ಹೌದಾ? ಹೌದು. ಇದೆ ನೋಡಿ ಇವ್ರ ಶೆಡ್ ಎಲ್ಲ ಕ್ಲೀನಾಗಿ. ಅವ್ರದ್ದು ಮನೆ ಇದು. ಇದು ಕುರಿ ಇದು ಟ್ರ್ಯಾಕ್ಟರ್ ಎಲ್ಲ ಇದೆ. ಸೊ ಮೇವು ತರಕ್ಕೆ ಟ್ರ್ಯಾಕ್ಟರ್ ಇದೆ. ಮಿಷಿನು ಇಲ್ಲಿದೆ. ಬನ್ನಿ, ಅದು ಕಟಿಂಗ್ ಮಿಷಿನಾ? ಕಟ್ರ್ ಮಿಷಿನ್ ಇಲ್ಲಿದೆ. ಇಲ್ಲಿ ಹಸುಗಳು ಸಾಕುತ್ತಾರೆ. ಎಷ್ಟು ಹಸುಗಳಿದೆ ಸಮಯ? ಸರ್ ಈಗ 2 ಇದೆ ಸರ್. ಈಗ ಕರುಗಳು 2 ಇದೆ. ಹಸು 2 ಇದೆ ಸರ್. ಇದು ನೋಡಿ ಕಟ್ರು ಮಿಷಿನು. ಆ ಕಡೆಯಿಂದ ಹಾಕ್ತಾರೆ, ಕ್ಲೀನಾಗಿ ಕಟಿಂಗ್ ಆಗಿ ಬರುತ್ತೆ. ಇದು ಹುಲ್ಲನ್ನು ಕಟಿಂಗ್ನಲ್ಲಿ ಬಿಡ್ತೀರಾ? ಇಲ್ಲ ಸರ್, ಹುಲ್ಲು ಬಿಡ. ಅದು ಉರ್ಲಿ. ಹಾಗೆ ಉಳ್ಳಿ ಇದು. ಅದು ಒಳ್ಳೆ ಪೌಷ್ಟಿಕ. ಪೌಷ್ಟಿಕ. ಬರ್ರಿ ನಿಂತ್ಕೊಂಡಿರಿ ಆಮೇಲೆ ಪರವಾಗಿಲ್ಲ. ಇದು ಹಸುಗಳದು ಇದು ಎಲ್ಲ ಕ್ಲೀನ್ ಮಾಡಿದ್ದೀವಿ. ಹಸುಗಳೆಲ್ಲ ಆಚೆ ಬಿಟ್ಟಿದ್ದಾರೆ. ಬಿಟ್ಟಿದ್ದೀವಿ. ಇಲ್ಲಿ ಆಚೆ ಬಿಟ್ಟಿದ್ದೀರಾ? ಇನ್ನೂ ಹೊರಗಡೆ ಇದೆ. ಕರು ಮಾತ್ರ ಇದೆ. ಕರುಗಳು ಮಾತ್ರ ಆ ಕಡೆ ಇದೆ. ಕರು ಇಲ್ಲಿ 2 ಮೇಕೆಗಳಿದೆ. 2 ಮೇಕೆನೂ ಇದೆ ನೋಡಿ. ಒಳಗೆ ಬಿಡಲ್ಲ. ಇವಾಗ ಸಪ್ರೇಟ್ ಆಗಿ ಕುರಿ ಜೊತೆ ಬಿಡಲ್ಲ. ಕುರಿ ಜೊತೆ ಬಿಡ್ತೀವಿ ಬೈಲ್ ಮೇಲೆ. ಇಲ್ಲಿ ಒಳಗೆ ಬಿಡಲ್ಲ. ಯಾಕಂದ್ರೆ ಅದು ಸ್ವಲ್ಪ ವೀಟು. ಇದು ಅದು ಬಿಟ್ಟರೆ ಸ್ವಲ್ಪ ಏಳಿಗೆ ಆಗಲ್ಲ ಅಂದ್ಬಿಟ್ಟು. ಹೌದಾ? ನೋಡ್ತಾವೆ. ಆಮೇಲೆ ಇನ್ನೇನು ವಿಶೇಷತೆ ಸರ್ ಇದರೊಳಗೆ? ಕುರಿನಲ್ಲಿ ವಿಶೇಷ ಏನಂದ್ರೆ ಒಂದು ಉದ್ಯೋಗ ಅನ್ನೋದು ಇರ್ತದೆ. ಆದರೆ ಇನ್ನೊಂದು ಕೆಲಸ ಕಮ್ಮಿ ಇರುತ್ತಲ್ಲ ಇದು? ಕೆಲಸ ಕಮ್ಮಿ ಇದೆ. ಕೆಲಸ ಫುಡ್ಡು ಗೋಧಿ ಜೋಳ ಮಿಕ್ಸ್ ಹಾಕಿ ನೋಡಿ ಥರ ತೋರಿಸಿ ಸರ್. ಎಲ್ಲ ಬಾಕ್ಸಲ್ಲಿ ಇಟ್ಟಿದ್ದಾರೆ ನೋಡಿ. ಸರ್ ಬಾಕ್ಸ್ ನೋಡಿ. ಇಲಿ ಕಾಟ, ಅದಕ್ಕೆ ಬಾಕ್ಸ್ ಮಾಡಿ ಸರ್. ಇಲ್ಲ ಈ ಥರದಲ್ಲಿ ಎಲ್ಲ ಹಾಕಿಬಿಟ್ಟು ಕಲಿಸ್ಬಿಟ್ಟು ಇದು ಗೋಂತು ಏನೋ ಅಂತಿದ್ವಿ ನಾವು ಅಲ್ಲ? ಹೌದೌದು, ಗಾಡಿ ಅಂತೀವಿ. ಇದರಲ್ಲಿ ಅಲ್ಲಿ ಬಾಟ್ಲಲ್ಲಿ ಇಟ್ಬಿಡ್ತೀವಿ. ಇದಕ್ಕೆ ನೀರು ಏನು ಮಾಡ್ತೀರಾ ಸರ್? ನೀರು ಇಲ್ಲಿ ಇಟ್ಟಿಲ್ಲ, ಒಳಗಡೆ ಇಟ್ಟಿಲ್ಲ. ನಿಪ್ಪಲ್ ಸಿಸ್ಟಮ್ ಮಾಡಿಲ್ಲ. ನಾವು ಕೈಯಲ್ಲೇ ಇಟ್ಬಿಡ್ತೀವಿ. ಕೈಯಲ್ಲೇ ಇಟ್ಬಿಡ್ತೀವಿ. ನಾವು ಒಂದೊಂದು 4 ಇದು ಮಾಡ್ತೀವಿ. ಬೈಲ್ ಮೇಲೆ ಬಿಟ್ಟ ಮೇಲೂ ಕೆರೆನಲ್ಲೂ ಕುಡಿತಾರೆ. ಆಮೇಲೆ ಇದು ಗಬ್ಬಾಗಿರುತ್ತಲ್ಲ, ಅದಕ್ಕೆ ಸಪ್ರೇಟಾಗಿ ಇಡ್ತೀರಾ ಕುರಿಗಳು? ಯಾಕಂದ್ರೆ ಹೊಟ್ಟೆಗೆ ಏಟ್ ಬಿದ್ದೋಗುತ್ತೆ. ಸಪ್ರೇಟ್ ಆಗಿ. ಮರಿಗಳು ಸಪ್ರೇಟ್ ಆಗಿ ನೋಡಿ. ಮರಿಗಳಲ್ಲಿ ಈ ಕಡೆ ಮರಿ ಹಾಕೋವಲ್ಲ ಈ ಬಾಕ್ಸಲ್ಲಿ. ಮರಿ ಹಾಕೋದೆಲ್ಲ ಈ ಬಾಕ್ಸಲ್ಲಿ. ಇದು ಬಂದವರು ಸರ್. ಇವನು ಬರೋನು ಅಲ್ಲಿಂದ ಇದೆ. ಇದು ಹೆಣ್ಣದು. ಇದ್ರ ಮರಿಗಳು ಇಲ್ಲೇ ಇದೆ ಸರ್. ಬಂದು ನೋಡಿ ಇದೆ. ಅದ್ರ ಮರಿ ಗೊತ್ತಾಗುತ್ತೆ ಕಾಲ. ಇವೆಲ್ಲ ನಮ್ಮ ನಾಟಿ.
ಇಲ್ಲಿಂದ ಇದು ಹತ್ತಕ್ಕೆ ಹೋಗುತ್ತೆ. ಇಲ್ಲಿ ಹಠ ಮಾಡಿದ್ದಾರೆ ಎಲ್ಲ ಸಿಂಪಲ್ ಆಗಿ ಮಾಡ್ಕೊಂಡು ಸರ್ ಸಂಪ್ರದಾಯ. ಯಾಕಂದ್ರೆ ಈಗ ಯಾವುದು ಶಾಶ್ವತ ಇಲ್ಲ. ತೆಗೀರಿ ಬರಲ್ಲ ತಾನೆ ಆಚೆ. ಏನು ಚಿಕ್ಕದಾಗಿ ಪುಟ್ಟದಾಗಿ ಮಾಡ್ಕೊಂಡಿದ್ದಾರೆ. ವರಮಾನನೂ ಅಷ್ಟೇ ಸಾಕು, ಎಷ್ಟೇ ಬೇಕೋ ಅಷ್ಟೇ ಸಾಕು. ಆಮೇಲೆ ಇದು ಏನಾದರೂ ಮೈ ಸರಿ ಇಲ್ಲ ಅಂದಾಗ ಏನು ಮಾಡ್ತೀರಾ ಸರ್? ವ್ಯಾಕ್ಸಿನ್ ನಾವು 3 ತಿಂಗಳಿಗೆ ಒಂದ್ಸರಿ ವ್ಯಾಕ್ಸಿನ್ ಮಾಡಿಸ್ತೀವಿ. ನೀವೇ ಹಾಕ್ತೀರಾ ಇಲ್ಲ? ಇಲ್ಲ, ಡಾಕ್ಟ್ರ್ ಬರ್ತಾರೆ ಸರ್. ಡಾಕ್ಟ್ರ್ ಬರ್ತಾರೆ. ಈಗ ಜಂತುಳಿದೆಲ್ಲ ಕೊಟ್ಟಿದ್ದಾರೆ ಔಷಧಿ, ಹಾಕಿದ್ದೀವಿ, ಸ್ಪ್ರೇ ಮಾಡಿದ್ದೀವಿ. ಡಾಕ್ಟ್ರ್ ಬಂದು ಅವಾಗ ಚೆಕ್ ಮಾಡ್ತಾ ಇರ್ತಾರೆ ಸರ್. ಹೌದಾ? ವೆಟರ್ನರಿ ಡಾಕ್ಟ್ರ್ ಬಂದು ಚೆಕ್ ಮಾಡ್ತಾ ಇರ್ತಾರೆ. ತಕ್ಕದ ಔಷಧಿಗಳು ಕೊಟ್ಟಿರ್ತಾರೆ. ಏನೋ ವ್ಯತ್ಯಾಸ ಈ ಔಷಧಿ ಹಾಕಿ ಫೋನ್ ಮೂಲಕ ತಿಳ್ಕೊಂಡು ಹಾಕ್ತಾರೆ. ನಿಮಗೂ ಗೊತ್ತಿದೆ ಸ್ವಲ್ಪ ಔಷಧಿ ಕೊಡೋದು? ಸ್ವಲ್ಪ ಗೊತ್ತಿದೆ ಸರ್, ಸ್ವಲ್ಪ ಗೊತ್ತಿದೆ. ಈಗ ಅವರು ಜಂತುಳಿದೆಲ್ಲ ನಮ್ಗೆ ಕೊಡ್ತಾರೆ. ಇಷ್ಟು ML ಅಂತ ಅಷ್ಟೇ ಮೇಲೆ ನಾವು. ಇವ್ರು ಏನಾಗಬೇಕು? ಮಗ ಸರ್, ದೊಡ್ಡ ಲಾಯರು. ಹೌದಾ? ಲಾಯರಾ? ಏನ್ರಿ ತಮ್ಮ ಹೆಸರು? ಸರ್ ಯಶವಂತ್ ಕುಮಾರ್ ಅಂತ ಹೇಳಿ. ಯಶವಂತ್ ಕುಮಾರ್. ಎಲ್ಲಿ ಲಾಯರ್ಗಿರಿ? ನಾನು ಮಾಲೂರಲ್ಲಿ ಮಾಡ್ತೀನಿ ಸರ್. ಮಾಲೂರ್ನಲ್ಲಿ ಮಾಡ್ತಾ ಇದ್ದೀರಾ? ಮಾಲೂರು ನೋಡಿ, ತಂದೆ ಮಗ. ತಂದೆ ಮಗ ಪ್ರೊಫೆಷನ್ ಆಗಿದ್ರು, ಇದರಲ್ಲಿ ತಂದೆಗೆ ಹೆಲ್ಪ್ ಮಾಡ್ತಿದ್ದಾರೆ. ಮಾಡ್ತಾರೆ ಸರ್. ಎಷ್ಟು ಎಕರೆ ಜಮೀನಿದೆ ಸರ್? ಇಲ್ಲಿ ಒಂದು 4 ರಿಂದ 5 ಎಕರೆ ಇದೆ. 4 ರಿಂದ 5 ಎಕರೆ. ಹಳಬರು, ಹಳೆ ತಲೆ ಈ ಊರಿಗೆ. ನಮ್ಮ ಕುಟುಂಬದಲ್ಲಿ ಒಂದು 50 ಜನ ಇದ್ದಾರೆ. ಎಲ್ಲ ಅವ್ರವ್ರ ಪಾರ್ಟ್ ಡಿವೈಡ್ ಮಾಡ್ಕೊಂಡು ಒಂದು 5 ಎಕರೆ 6 ಎಕರೆ. ಮೊದಲು ಜಾಸ್ತಿ ಇತ್ತು, ಎಲ್ಲ ಡಿವೈಡ್ ಆದಾಗ ಇಷ್ಟು ಕಮ್ಮಿ ಆಗಿದೆ. ಏನಾದರೂ ಹೇಳೋದು ಇದೆಯಾ ಸರ್? ಸರ್ ಏನಿದೆ ಸರ್ ಹೇಳೋದು? ಅಲ್ಲ, ರೈತರದು ಏನೋ ಕಷ್ಟ ಸುಖ ಸರ್ ಲಾಭದಲ್ಲಿ ಇದ್ದೀರಾ ಒಟ್ಟಿನಲ್ಲಿ? ಪರವಾಗಿಲ್ಲ ಸರ್, ಲಾಭದಲ್ಲಿ ಏನೋ ಅನಾನುಕೂಲ ಆಗಿದೆ. ಕೆಲಸ ಮಾಡಬೇಕು. ನಂದು ನಾನು ಕೆಲಸದವ್ರು ಮಾತ್ರ ನಂಬಾರ್ದು ಸರ್. ಈ ಒಂದು ಕೆಲಸಕ್ಕೆ ಮಾತ್ರ ಕೆಲಸದವ್ರು ನಮ್ಮ ಒಂದ್ ವೇಳೆ ಕೆಲಸದವ್ರು ನಮ್ಮ ಅವ್ರಿಬ್ರು ಇದ್ರೆ ನಾವು ಒಬ್ರು ಇರ್ಲೇಬೇಕು. ಎಲ್ಲ ಕೆಲಸದವರೇ ಮಾಡಿದ್ರೆ ಎಲ್ಲ ಅವರೇ ನೋಡ್ತಾರೆ ಅಂದ್ರೆ ಅದು ಅಷ್ಟೇ. ಅದೇನು ಗಾದೆನೇ ಇದೆ, ತಾನು ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಹಾಳು ಮಾಡೋದು ಹಾಳು ಅಂತ. ನೋಡಿ, ಇವು ಚಿಕ್ಕದಾಗಿ ಪುಟ್ಟದಾಗಿ ಏನಂದ್ರೆ ಈ ಸದ್ಯಕ್ಕೆ ಈ ಒಂದು ಇದನ್ನೆಲ್ಲ ನೋಡಿದಾಗ ಎಲ್ಲ ಮಾಡ್ತಾರೆ. ಇದೇ ಪರವಾಗಿಲ್ಲ ಅಂತ ಅಲ್ಲ, ಈ ಕೆಲಸ ಮಾಡೋದು ಕಡಿಮೆ ಆಗಿದ್ದಾರೆ ಈಗ. ಹೌದೌದು, ಇತ್ತೀಚೆಗೆ. ಹೌದೌದು. ಇಲ್ಲ, ಈ ಯಂಗ್ಸ್ಟರ್ಸ್ ಬರ್ತಿದವ್ರೆ. ಈಗ ನೀವು ಹೇಳ್ತೀರಾ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಬರ್ತಾವ್ರೆ ಇದಕ್ಕೆ. ಹೌದು ಸರ್, ಹೌದು. ಇಂಜಿನಿಯರ್ಸ್ ಎಲ್ಲ ಜಮೀನು ತೊಗೊಂಡು ಇಲ್ಲ ಮೇಡಮ್ಮ. ಅವರು ಮಿಸಸ್ ಅವರು. ತಮ್ಮ ಹೆಸರಮ್ಮ? ಸುಜಾತ ಅಂತ. ಅವರು ಕೈ ಜೋಡಿಸ್ತಾರೆ ಇದಕ್ಕೆ. ಇದು ಹಸು ನೋಡ್ಕೊಂತೀವಿ ನಾವು ಜಾಸ್ತಿ. ಹಸುಗಳು ನಾವು ನೋಡ್ಕೊಂತೀವಿ, ಹಾಲು ಕರಿತೀವಿ, ಹಸುಗಳು ನೋಡ್ಕೊಂತೀವಿ. ಇವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡ್ತೀವಿ ನಾವು. ಮಾಡಲೇಬೇಕಮ್ಮ, ಮಾಡಿದ್ರೆ ಒಟ್ಟು 5 ಬೆಳ್ಳು ಸೇರಿದ್ರೆ ಒಂದು ಏನಾದರೂ ಒಂದು ಐಟಮ್ ಎತ್ತಕ್ಕಾಗೋದು. ಮನೆಯವರೆಲ್ಲ ನೋಡಿದ್ರೆ ಶ್ರದ್ಧೆಯಿಂದ ಅದು ಆಗೋದು. ಸರ್ ಬ್ಯಾಂಗ್ಳೂರ್ ಕರೆದೂ ನಮಗೆ ಸಹಕಾರ ಮಾಡಿದ್ರು, ಸಾಲ ಕೊಟ್ಟರು, ಲೋನು ತಗೊಂಡ್ವಿ. ಕುರಿಗಳ ಮೇಲೆ ಸರ್. ಇದರಲ್ಲಿ ಇನ್ನೊಂದು ವಿಶೇಷವಾಗಿ ಹೇಳೋದೇನಂತಂದ್ರೆ, ಈಗ ನಾನು ಒಂದೇ ಸರಿ ನಾನು 50 ಕುರಿ ಮೇಯಿಸಿ 100 ಕುರಿ ಮೇಯಿಸಿ ಅನ್ನೋದಕ್ಕಿಂತ ಫಸ್ಟ್ 5, 10, 15 ಈ ತರ ಹೆಚ್ಚಿಗೆ ಮಾಡ್ಕೊಂಡು ಅವರು ಅನುಭವ ಪಡ್ಕೊಂಡು ಜಾಸ್ತಿ ಮಾಡೋದ್ರಲ್ಲಿ ಉತ್ತಮ. ಅದಕ್ಕೆ ಲಾಸ್ ಆಗೋದಿಲ್ಲ. ಒಂದೇ ಸರಿ ಜಾಸ್ತಿ ಹಾಕ್ಬಿಟ್ಟು ಒಂದೇ ಸರಿ ಎಲ್ಲ ಮಾಡ್ಕೊಂಡ್ಬಿಟ್ರೆ ಸರ್ ಇದು ಇದರಲ್ಲಿ ಯಾಕಂದ್ರೆ ಕಾಯಿಲೆಗಳು ಜಾಸ್ತಿ ಇರ್ತದೆ. ಒಂದೇ ಸಾರಿ ಮಾಡಿದ್ರೆ ಲಾಸ್ ಆಗ್ತದೆ. ಸ್ವಲ್ಪ ಹಂತವಾಗಿ ಇಂಪ್ರೂವ್ ಮಾಡ್ಕೊಬೇಕು. ನೋಡಿ, ರೈತರೇ ಗೈಡ್ಲೈನ್ಸ್ ಮಾಡ್ತಾರೆ. ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ರೂ ಗೈಡ್ಲೈನ್ಸ್ ಮಾಡ್ತಾರೆ. ನಮ್ಮ ಸೊಸೆ ಇದ್ದಾರೆ, ಅವರು ನೋಡ್ಕೊತಾರೆ. ಮನೇಲಿ ನಾವು ಇಲ್ದ ಟೈಮಲ್ಲಿ ಅವು ಮೇವು ಇದಾಕೋದೆಲ್ಲ ಮಾಡ್ತಾರೆ. ಒಂದ್ ದಿವಸ ನಾವು ಬಿಡೋಕ್ಕಾಗಲ್ಲ, ಓಡಾಟ ಇರ್ತದೆ. ಒಂದು ಫಂಕ್ಷನ್ ಇಲ್ಲ, ಮೇವು ಕಟ್ ಮಾಡಿ ಆಯಮ್ಮನೆ ಹಾಕೋತಾರೆ. ನೋಡಿ, ಆಳಿಲ್ಲ ಏನಿಲ್ಲ, ಅವ್ರ ಸಂಪಾದನೆ ಇಲ್ಲ ಅವ್ರಿಗೆ. ಆದಷ್ಟು ಲಾಸ್ ಆಗ್ದಂಗೆ ಜೀವನ ಮಾಡ್ತಿದ್ದಾರೆ. ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಡು, ಮುತುವರ್ಜಿ ನೋಡಿಕೊಂಡು, ಮುನ್ಸೂಚನೆ ನೋಡಿಕೊಂಡು, ಅದಕ್ಕೆ ಏನೇನು ಔಷಧಿ ಮಾಡಬೇಕು ಮಾಡಿ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋಬೇಕು. ಕ್ಯಾಮ್ರಾ ತಗೊಂತೀರಾ? ಔಷಧಿಗಳಿದೆ, ರೆಡಿ ಇಟ್ಟಿದ್ದೀವಿ. ಹೌದಾ? ಬನ್ನಿ, ಔಷಧಿಗಳೆಲ್ಲ ಇದೆ. ಅಲ್ಲೇ ಇಲ್ಲ ಮೆಡಿಸಿನ್ಸ್ ಇದೆಲ್ಲ ಇಟ್ಕೊಂಡಿದ್ದಾರೆ. ಅವರೇ ಡಾಕ್ಟರ್ ಕೇಳ್ಬಿಟ್ಟು ಹಾಕ್ತಾರೆ. ಇಲ್ಲ ಡಾಕ್ಟರ್ ಅವರೇ ಬಂದು ಹಾಕ್ತಾರೆ, ಇಲ್ಲ ಡಾಕ್ಟರ್ ಗೈಡ್ ಮಾಡ್ತಾರೆ. ಸೀರಿಯಸ್ ಇದ್ರೆ ಅವರೇ ಬರ್ತಾರೆ. ಸ್ವಲ್ಪ ನಾರ್ಮಲ್ ಇದ್ರೆ ನೀವು ಇಂಥದ್ದು ಹಾಕೊಳ್ಳಿ, ಹಿಂಗೆ ಇಂಥದ್ದು ಇದು ಮಾಡಿ ಅಂತ ಫೋನಲ್ಲಿ ಮಾತಾಡ್ತಾರೆ. ಫೋನಲ್ಲಿ ಟ್ಯಾಬ್ಲೆಟ್ಸ್ ನೀರಿನಲ್ಲಿ ಹಾಕ್ಬಿಡ್ತೀರಾ? ಇದೆ ಅವ್ರ ಮನೆ ಇದೆ ನೋಡಿ. ಮನೆ ಹಿಂಗೆ ಬಗ್ಗು ನೋಡಿದ್ರೆ ಕುರಿ ಹಸು ಎರಡೇ
ರೈತಲ್ಲಿ ಕಣ್ಮುಂದೆ ಇರಬೇಕು. ಹೌದು. ಸರ್ ಈಗ ಕಳ್ತನ ಅನ್ನೋದಿಲ್ಲ, ಎಲ್ಲ ಬಂದೋಬಸ್ತ್ ಮಾಡ್ಬಿಟ್ಟಿದ್ದಾರೆ, ಯಾರು ಏನು ಮುಟ್ಟಂಗಿಲ್ಲ. ಸರ್ ಮೂಗ್ ಜೀವ ಬಾಯಿಲ್ಲ, ಏನು ವ್ಯತ್ಯಾಸ ಅದು ಹೇಳಕ್ ಬರಲ್ಲ. ಹೌದು, ನಾವೇ ನೋಡ್ಬೇಕು ಹೌದು, ಅವ್ರನ್ನ ಒರೆಸೋದಾಗ್ಲಿ ಒಂದು ಕೆಮ್ಮೋದಾಗ್ಲಿ ನೋಡಿದಾಗ ಕವಾಗ ನೋಡ್ತೀವಿ. ಬೇರೆ ಕಡೆ ಇದ್ರೆ ನಮ್ಗೆ ಅಷ್ಟು ಗೊತ್ತಾಗಲ್ಲ. ಹೌದು. ಥ್ಯಾಂಕ್ ಯು ಸರ್. ನಿಮ್ಗೆ ಎನ್ಕ್ವೈರಿ ಮಾಡಿದ್ದೀನಿ. ನಿಮ್ಮ ನೋಡಿಬಿಟ್ಟು ಬೇರೆ ಯಂಗ್ಸ್ಟರ್ಸು ಪ್ರೋತ್ಸಾಹ ಮಾಡಿಬಿಟ್ಟು ಕುರಿ ಸಾಕಾಣಿಕೆ ಮಾಡಲಿ.